ಮುಂದಿನ ಕ್ಷೇತ್ರ ಕೋಲಾರ ಸಿದ್ದರಾಮಯ್ಯ ಅವರು ಸ್ಪರ್ಧೆ ಮಾಡಲು ನಿರ್ಧರಿಸಿರುವಂತಹ ಕ್ಷೇತ್ರ. ಇನ್ನು ಹೈಕಮಾಂಡ್ ಟಿಕೆಟ್ ಕೊಡಬೇಕು, ಹೈಕಮಾಂಡ್ ಅಂದ್ರೆ ಇವರೇ ಅವರೇ ಅಲ್ವಾ ಕರ್ನಾಟಕಕ್ಕೆ. ಡಿಕೆ ಶಿವಕುಮಾರ್ ಮತ್ತು ಕಾಂಗ್ರೆಸ್ ಹೈಕಮಾಂಡ್ ಅಂದ್ರೆ ಡೆಲ್ಲಿ. ಈಗ ಡಿಕೆ ಶಿವಕುಮಾರ್ ಸಿದ್ದರಾಮಯ್ಯ ಏನ್ ಹೇಳ್ತಾರೆ ಇದೇ ಹೈಕಮಾಂಡ್. ಹೌದು, ಏನ್ ಬೇಕಾದ್ರೂ ಚೇಂಜ್ ಮಾಡಿಸೋ ಕೆಪಾಸಿಟಿ ಕರ್ನಾಟಕ ಕಾಂಗ್ರೆಸ್ಗೆ ಇದೆ. ಸೊ ಸಿದ್ದರಾಮಯ್ಯ ಸ್ಪರ್ಧೆ ಮಾಡುವ ಅಭಿಲಾಷೆಯನ್ನ ವ್ಯಕ್ತಪಡಿಸಿ ಈಗಾಗಲೇ ಮನೆಗೆ ಏನೆಲ್ಲ ಮಾಡಿರ್ಬೇಕಲ್ಲ ಆಗಿದ್ಯಾ ಇನ್ನು ನೋಡಿ. ಬೇರೆ ವಾರ್ ರೂಮ್ ಬೇರೆ ಎರಡು ಮಾಡಿದ್ದಾರೆ. ವಾರ್ ರೂಮ್ ವಾರ್ ರೂಮ್ ಯಾಕೆ? ಇವರು ಸಿ ಎಂ ಅಲ್ಲ, ಮಾಜಿ ಸಿ ಎಂ. ವಾರ್ ರೂಮ್ ಅವಶ್ಯಕ ಅಲ್ಲಿ 220 ಹೆಚ್ಚು ಹೆಚ್ಚು ಬೂತ್ಗಳಲ್ಲಿ ಇವ್ರಿಗೆ ನೆಲೆ ಇರಲಿಲ್ಲ, ಏಜೆಂಟ್ರಿಗೆ ಬೂತ್ ಏಜೆಂಟ್ರಿ ಇರಲಿಲ್ಲ. ಸೊ ಈಗೆಲ್ಲವನ್ನು ರೆಡಿ ಮಾಡ್ತಾ ಇದ್ದಾರೆ, ರೆಡಿ ಮಾಡ್ತಾ ಇದ್ದಾರೆ. ಈಗ ಮೆಚ್ಚಬೇಕು ಆದ್ರೆ ಅವ್ರಿಗೆ. ನಾನು ಕೇಳಿದೆ ಯಾಕೆ ಕೊನೆ ಚುನಾವಣೆ ಅಲ್ವಾ ಅವರು ವಾರ್ ರೂಮ್ ಮಾಡಿದಾರಲ್ಲ ಅವ್ರನ್ನೇ ಕೇಳಿದೆ. ಈ ಇಷ್ಟೆಲ್ಲ ವಾರ್ ರೂಮ್ ಮಾಡ್ತಿದ್ರಲ್ಲ ಮಾಜಿ ಸಿ ಎಮ್ ಎಷ್ಟು ಚುನಾವಣೆ ಮಾಡಿದ್ದಾರೆ, ಫಸ್ಟ್ ಟೈಮ್ ಅವ್ರನ್ನ ವಾರ್ ರೂಮ್ ಮಾಡ್ತಾ ಇದ್ದಾರೆ ಯಾಕೆ ಅಂದರೆ ಗೊತ್ತು 22 ವರ್ಷದಿಂದ ಪಕ್ಷನೇ ಇರಲಿಲ್ಲ ಅಲ್ಲಿ. ಮತ್ತೆ ಯಾಕೆ ಬಂದ್ರೆ ಆ ಕಾನ್ಸ್ಟಿಟ್ಯೂನ್ಸಿಗೆ ಗೆದ್ದುಬಿಡ್ತಾರೆ, ಹಂಗೆ ಹಂಗೆ ಅಲ್ಪಸಂಖ್ಯಾತ ಓಟುಗಳು ಅಹಿಂದ ಮತಗಳು ಬಂದ್ಬಿಡ್ತಾವೆ ಅನ್ನೋ ಕಾನ್ಫಿಡೆನ್ಸ್. ಸಿದ್ದರಾಮಯ್ಯ ಕೋಲಾರಕ್ಕೆ ಕುರುಬರನ್ನ ಮುಸಲ್ಮಾನರನ್ನ ನೆಚ್ಕೊಂಡು ಬಂದವರೇ. ಗ್ರೌಂಡಲ್ಲಿ ನೀವು ಮಾತಾಡ್ಸಾಗ ನೋಡಿ ಕುರುಬರಲ್ಲಿ ಒಂದಷ್ಟು ಜನ ವರ್ತೂರ್ ಪ್ರಕಾಶ್ ಅಂತ ಹೇಳ್ತಾರೆ, ಹೌದು, ಅಲ್ಪಸಂಖ್ಯಾತರು ಸಿ ಎಂ ಅರ್ಶನಾಥ್ ಅಂತ ಹೇಳ್ತಾರೆ ಕೋಲಾರ. ಹಗಲು ಕಂಡ ಬಾವಿಗೆ ರಾತ್ರಿ ಬೀಳೋದು ಅಂದ್ರೆ ಇದೇ ಇರಬಹುದೇನೋ ನನಗೆ ಗೊತ್ತಿಲ್ಲ. ಆದ್ರೆ ಅಲ್ಪಸಂಖ್ಯಾತರು ಅವರ ಸಮುದಾಯದವ್ರಿಗಿಂತ ಸಿದ್ದರಾಮಯ್ಯವ್ರನ್ನ ಬಳ ಹಾಕೋತಾರೆ. ಹೌದು, ಈ ಸೀಟ್ ರವಿ ಇವರೆಲ್ಲ ಸಿದ್ದರಾಮುಲ್ಲಾ ಅಂತ ಕರೆದು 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 ಅಯ್ಯೋ ಪಾಪ ಸಿದ್ದರಾಮಯ್ಯ ನಮ್ಮಿಂದಾಗಿ ಮಾತ್ ಕೇಳ್ಬೇಕಾಯ್ತಲ್ಲ ಅಂತ ಅಲ್ಪಸಂಖ್ಯಾತರು ಸಂಪೂರ್ಣವಾಗಿ ಈ ಕಡೆ ತಿರುಗವ್ರೆ ಅಂತ ಭಾವಿಸವ್ರೆ. ಗೊತ್ತಿಲ್ಲ. ಸೊ ನಾನು ಕೇಳಿದೆ ಅವ್ನು ಯಾಕೆ ಟಫ್ ಅಂತ ನೀವು ಹೇಳ್ತೀರಾ ಮತ್ತೆ ಯಾಕೆ ಕರ್ಕೊಂಡ್ಬಂದು ಸಿದ್ದರಾಮಯ್ಯ ಅಂತ. ಇಲ್ಲ ಕೊನೆ ಚುನಾವಣೆ ಅಲ್ವಾ, ಟಫ್ ಕ್ಷೇತ್ರದಲ್ಲಿ ನಿಂತು ಸಿ ಎಂ ಆಗ್ಬೇಕಲ್ಲ ತೋರ್ಸ್ಕೊಣ ಅಂತ ಅಂದ್ರು. ಸಿ ಎಂ ಆಗಕ್ಕೆ ಡಿ ಕೆ ಶಿವಕುಮಾರ್ ಬಿಟ್ಬಿಡ್ತಾರೇನ, ಏನೋ ಒಪ್ಪಂದ ಮಾಡ್ಕೊಬಹುದು ಅಂತ ಇದೆ ನೋಡೋಣ. ಬಟ್ ಈ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಟಫ್ ಇತ್ತು ತುಂಬಾ, ಸ್ವಲ್ಪ ಈಗ ಸಿದ್ದರಾಮಯ್ಯ ಪರ ಮಾಡ್ಕೊಳ್ತಾ ಇದಾರೆ, ಬೆಲ್ಲ ಸ್ಟ್ರಾಟಜಿ ಮಾಡಿ ಬೆಲ್ಲಲ್ಲಿ ಗೋವಿಂದೇಗೌಡರ ಬಿಜೆಪಿಯಿಂದ ಪ್ರಕಾಶ್ ಅಥವಾ ಓಂ ಶಕ್ತಿ ಚಲಪತಿ ಮತ್ತೆ ಇನ್ನು ಕೃಷ್ಣಾರೆಡ್ಡಿ ಯಾರೇ ಬರ್ಬೋದು ಗೊತ್ತಿಲ್ಲ, ಘೋಷಣೆ ಆಗಿಲ್ಲ. ಪ್ರಕಾಶ್ಗೆ ಕೊಡ್ತಾರೆ ಬಹುತೇಕ ಟಿಕೆಟ್ ನೋಡೋಣ. ಈಗ ಇಲ್ಲಿ ಕಾಂಗ್ರೆಸ್ ಹಾಗೂ JDS ಹಾಗೂ ಬಿಜೆಪಿ ನಡುವೆ ಸ್ಪರ್ಧೆ ಇದೆ. ಯಾಕೆಂದ್ರೆ ವರ್ತೂರ್ ಪ್ರಕಾಶ್ ತನ್ನದೇ ಆದಂತ ಮತಗಳೈತೆ, 30,000 1,000 ಬಿಜೆಪಿ, 40,000 ಓಟ್ ಈಗಲೂ ವರ್ತೂರ್ ಪ್ರಕಾಶ್ ಇದ್ದಾರೆ ನೋ ಡೌಟ್. 40-50,000 ಓಟ್ ತಗೋತಾರೆ, 50,000 ಓಟ್ ವರ್ತೂರ್ ಪ್ರಕಾಶ್ಗಿದೆ ಬಿಜೆಪಿ ಮತ್ತೆ ವರ್ತೂರ್ ಪ್ರಕಾಶ್ ಮುಂದ್ರತ್ನ ಇವೆಲ್ಲ ಸೇರಿ ಮುಂದ್ರತ್ನ ಬೇರೆ ಹೇಳ್ಬಿಡ್ರಿ ರ್ಯಾಂಕ್ ಸ್ಪರ್ಧೆ ಮಾಡಕ್ಕೆ ರೆಡಿ ಅಂತ. ಅಯ್ಯಪ್ಪ ಕರೆಕ್ಟ್ ಆಗಿ RR ನಗರ ಕೆಲಸ ಮಾಡ್ಕೊಂಡು ಹಂಗೆ ಹೋದ್ರೆ ಹತ್ತತ್ರ ರಾಜ್ಯದಲ್ಲಿ ಅತಿ ಹೆಚ್ಚು ಲೀಡಲ್ ಗೆಲ್ಬಹುದು. ಅವ್ರು ಗೊತ್ತು ಗೆಲ್ತೀನಿ ಅಂತ ಅದಕ್ಕೆ ಬಿಟ್ಬಿಟ್ಟಿದ್ರಲ್ಲಿ ರಾಜ್ಯದಲ್ಲಿ ಅತಿ ಹೆಚ್ಚು ಲೀಡಲ್ ಗೆಲ್ಲದಾದ್ರೆ ಮುನ್ರತ್ನ ಗೆಲ್ಬಹುದು ಇವತ್ತು ಈ ಸಲ RR ನಗರ ಹಂಗೆ ಏನೋ ಮಾಡ್ಕೊಂಡವ್ರೆ. ಆಮೇಲೆ ಇಲ್ಲಿಗೆ ಯಾಕೆ ಬರ್ಬೇಕು ಸುಮ್ನೆ ಒಂದೊಡಕ್ಕೆ ಅಷ್ಟೇ. ಬಟ್ ಸಿ ಎಂ ಅರ್ಶನಾಥ್ ಸಿದ್ದರಾಮಯ್ಯ ಅವ್ರಿಗೆ ಟಫ್ ಫೈಟ್ ಕೊಡ್ತಾವ್ರೆ, ಇದು ತ್ರಿಕೋನ ಸ್ಪರ್ಧೆ ಕ್ಷೇತ್ರ. ಆದರೂ ಕೂಡ ಮೇಲ್ನೋಟಕ್ಕೆ ವರ್ಸಸ್ ಅಂತ ಬಂದಾಗ ಅದು JDS ವರ್ಸಸ್ ಕಾಂಗ್ರೆಸ್ ಇದೆ. ವರ್ತೂರ್ ಪ್ರಕಾಶ್ ಅವ್ರದೇ ಆ ದಾಟಿಲಿ ಪ್ರಚಾರ ಮಾಡ್ಕೊಂಡು ಹೋಗ್ತಾವ್ರೆ. ಸೊ ಇದು ಈಸಿ ಇಲ್ಲ. ಸದ್ಯಕ್ಕೆ ಸಿದ್ದರಾಮಯ್ಯ ಅವ್ರನ್ನ ಗೆಲ್ಲಿಸಲಿಕ್ಕೆ ಎಲ್ಲರೂ ಕೂಡ ಒಂದಾಗಿದ್ದಾರೆ. ಹೌದು, ಟಫೆಸ್ಟ್ ನಾವು ಸರ್ವೆ ಮಾಡಿದ್ರಲ್ಲಿ ಇದು ಈ ಕ್ಷೇತ್ರ. ಅಲ್ಪಸಂಖ್ಯಾತರು ಸಿದ್ದರಾಮಯ್ಯ ಬರ್ತಾರೆ ಎಂದಾಗಲೂ ಕೂಡ ಸಿ ಎಂ ಅರ್ಶನಾಥ್ ಹೆಸರು ಹೇಳ್ತಾರೆ. ಕುರುಬ ಕಮ್ಯುನಿಟಿಯಲ್ಲೂ ಕೂಡ ಒಂದಷ್ಟು ಜನ ಇಲ್ಲ ವರ್ತೂರ್ ಪ್ರಕಾಶ್ ಅಂತಾರೆ. ಡೋಂಟ್ ನೋ ಯಾವ ಧೈರ್ಯ ಸಿದ್ದರಾಮಯ್ಯವರು. ಸಿದ್ದರಾಮಯ್ಯವರು ಎಲ್ಲಿ ಬೇಕಾದ್ರೂ ಸ್ಪರ್ಧೆ ಮಾಡಬಹುದು, ಕುರುಬನ್ ಬಿಟ್ಟು ಓಟಕ್ಕಾಗಲ್ಲ. ವರ್ತೂರ್ ಪ್ರಕಾಶ್ಗೆ ಒಂದೇ ಕ್ಷೇತ್ರ, ಇಲ್ಲಿ ಗೆದ್ರೆ ಕುರುಬ ಗೆಲ್ತಾರಲ್ವಾ, ಸಿದ್ದರಾಮಯ್ಯ ಬೇರೆ ಕ್ಷೇತ್ರಕ್ಕೆ ಹೋಗ್ಲಿ ಅಂತ ಕೆಲವೊಂದಿಷ್ಟು ಕುರುಬ ಸಮುದಾಯದ ಜನ ಮಾತಾಡೋ ಮಾತುಗಳು. ನೋಡ್ಬೇಕು ಏನಾಗತ್ತೆ ಅಂತ. ಸಿ ಎಂ ಅರ್ಶನಾಥ್ ಸಿದ್ದರಾಮಯ್ಯ ಹಾಗೆ ವರ್ತೂರ್ ಪ್ರಕಾಶ್ ನಡುವೆ ತ್ರಿಕೋನ ಸ್ಪರ್ಧೆ. ಸ್ವಲ್ಪದರಲ್ಲಿ ಸಿದ್ದರಾಮಯ್ಯ ಸ್ವಲ್ಪ ಮೂವರು ಕೂಡ ಅಲ್ಲೇ ಇದ್ದಾರೆ. ಸಿ ಎಂ ಅರ್ಶನಾಥ್ಗಿಂತ ಸ್ವಲ್ಪ ಮುನ್ನಡೆ ಸಿದ್ದರಾಮಯ್ಯ, ಸ್ವಲ್ಪ ಜಾಸ್ತಿ ಗ್ಯಾಪ್ ಏನಲ್ಲ ಗ್ಯಾಪಲ್ಲಿ ವರ್ತೂರ್ ಪ್ರಕಾಶ್ ಇದ್ದಾರೆ. ಸೊ ಕೋಲಾರದಲ್ಲಿ ಕಾಂಗ್ರೆಸ್ ಅಲ್ಪ ಮುನ್ನಡೆಯನ್ನು ಸದ್ಯಕ್ಕೆ ಕಾಯ್ದುಕೊಂಡಿದೆ. ಮನೆ ಮಂದಿಯೆಲ್ಲ ಪ್ರತಿದಿನ ಜಿನಿ ಮೊಳಕೆ ಕಟ್ಟಿದ ಕಾಳಿನ ಪೌಡರ್ ಆಹಾರ ಸೇವಿಸಿ ಡಬಲ್ ಎನರ್ಜಿ ಪಡೆಯಿರಿ. ಯಾಕಂದ್ರೆ ಮೊಳಕೆ ಕಟ್ಟಿದ ಕಾಳಿನ ಆಹಾರ ದೇಹಕ್ಕೆ 100% ಪೋಷಕಾಂಶ ಒದಗಿಸುತ್ತೆ.